ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ರಿಶ್ಯೂಸ್ ಕಿಚನ್. ಯಾರ್ಯಾರು ನನ್ನ ಚಾನಲ್ ಏನೋ ಸಬ್ಸ್ಕ್ರೈಬ್ ಮಾಡಿಲ್ವಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕೋಲ್ಡ್ ಸೀಸನ್ ಇರೋದ್ರಿಂದ ಎಲ್ರಿಗೂ ಕೆಮ್ಮು ಮತ್ತು ಕಫ ಅನ್ನೋ ಪ್ರಾಬ್ಲಮ್ ತುಂಬ ಇರುತ್ತೆ. ಈಗ ಅದಕ್ಕೆ ನಾನು ಒಂದು ಹೋಮ್ ರೆಮಿಡಿ ನಾನು ತೋರಿಸ್ತಾ ಇದ್ದೀನಿ. 5 ಏಲಕ್ಕಿ 10 ಲವಂಗನ ಚೆನ್ನಾಗಿ 5 ನಿಮಿಷ ಹುರ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಗುದ್ದುಬಿಟ್ಟು ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ಅದು ಅರ್ಧ ಸ್ಪೂನು ಪೌಡರು, ಅರ್ಧ ಸ್ಪೂನು ಜೇನುತುಪ್ಪ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿ ಯಾರಿಗೆ ಕೆಮ್ಮು ಕಫ ಇರುತ್ತೋ ಅವರಿಗೆ ಕೊಡಿ. ಇದು ತುಂಬ ಹೆಲ್ತಿ ಬೆನಿಫಿಟ್ ಇದು. ಮತ್ತು ಕಫ ಇರೋದ್ರಿಂದ ಎಲ್ರಿಗೂ ತುಂಬ ಸುಸ್ತು ಮಾಡುತ್ತೆ. ಕಫ ಬೇಗ ಇದು ಕರಗೋಗ್ಬಿಡುತ್ತೆ ಇದರಿಂದ. ಈಗ ಈವನ್ ಮಕ್ಳಿಗೂ ಕೊಡ್ಬೋದು. ಇದು ನನ್ನ ಮಗಳಿಗೂ ನಾನು ಕೊಟ್ಟಿದ್ದೀನಿ, ಅವಳಿಗೂ ಇದು ಕಮ್ಮಿ ಆಗಿದೆ. ಪ್ಲೀಸ್ ನೀವು ಟ್ರೈ ಮಾಡಿ ಇದನ್ನ ಹೇಗೆ ಬರುತ್ತೆ ಅಂತ ನನಗೆ ಹೇಳಿ.